ಬಹಳ ಶೋಚನೀಯವಾಗಿದೆ। ಮನುಷ್ಯ ಮನುಷ್ಯನನ್ನ ಪ್ರೀತಿಯಿಂದ ಕಾಣಬೇಕು ಹೊರತು ದ್ವೇಷದಿಂದ ಕಾಣಬಾರದು। ಒಂದು ಸಮಾಜನ್ನ ಕೀಳು ದೃಷ್ಟಿಯಿಂದ ಮಾಡೋದು ಯೋಗ್ಯವಲ್ಲ। ಪ್ರೀತಿಯಿಂದ ಕಾಣಬೇಕು ಒಬ್ಬರಿಗೊಬ್ಬರು ಪ್ರೀತಿಯಿಂದ ಅವರನ್ನ ಹಂಚಿಕೊಳ್ಳೋ ಪ್ರಯತ್ನ ಮಾಡಬೇಕು ಹೊರತು ಅವರನ್ನ ಕೀಳು ದೃಷ್ಟಿಯಿಂದ ಮಾತಾಡಬಾರದು। ನಿನ್ನೆ ನಡೆದಂತ ಒಂದು ಫಂಕ್ಷನ್ ನಲ್ಲಿ ಮಾತಾಡಿದ್ದು ಸಮಂಜಸವಲ್ಲ, ಇದು ತಪ್ಪು। ಆದ್ದರಿಂದ ದಯಮಾಡಿ ತಾವು ಈ ತಪ್ಪನ್ನು ಒಪ್ಪಿಕೊಂಡು ಸಮಾಜದ ಮುಂದೆ ತಪ್ಪಾಯ್ತೆಂದು ಕೇಳಿಕೊಳ್ಳಬೇಕು। ಇದನ್ನು ತಮ್ಮಲ್ಲಿ ವಿನಂತಿಪೂರ್ವಕ ಕೇಳಿಕೊಳ್ಳುತ್ತೇನೆ। ಬಹಿರಂಗವಾಗಿ ಕ್ಷಮೆಯನ್ನು ಕೇಳಬೇಕು ಅಂತ ನಾನು ವಿನಂತಿಪೂರ್ವಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ। ಇದು ತಮಗೂ ಒಳ್ಳೆಯದು, ಎಲ್ಲ ಸಮಾಜಕ್ಕೂ ಒಂದು ಹಿತದೃಷ್ಟಿಯಿಂದ ನೋಡಿದರೆ ಒಳ್ಳೆಯದು। ಹಾಂ ದಯಮಾಡಿ ಖಂಡನೀಯ। ಒಂದು ಸಮಾಜನ ಯಾವತ್ತೂ ದ್ವೇಷಿಸೋದು ಖಂಡನೀಯ, ಯಾವ ಇದರಲ್ಲೂ ಇಲ್ಲ। ಯಾವ ಸಮಾಜಕ್ಕೂ ಏನೂ ಅನ್ನತಕ್ಕದ್ದಲ್ಲ। ಹಾಂ, ಇದನ್ನು ತಾವು ಸ್ವಲ್ಪ ಮಾನವೀಯ ದೃಷ್ಟಿಯಿಂದ ವಿಚಾರ ಮಾಡಿಕೊಂಡು ಎಲ್ಲ ಸಮಾಜದ ಮುಂದೆ ಬಹಿರಂಗವಾಗಿ ಕ್ಷಮೆಯನ್ನು ಯಾಚಿಸಬೇಕು।